समारंभद अध्यक्षते वह ब्लॉक कांग्रेस अध्यक्ष अंत खान रवरे कार्यक्रम आसीनर नम पक्ष हिरीय मुखंड अपेक्स बैंक निर्देशक नितेशकड़ नीलकंठे गौड्रे मत पिकार्ड बैंक अध्यक्ष कांग्रेस पक्ष मुखंड राजेंद्र गौड्रे ते कार्यक्रम के आगे आग आगमक कांग्रेस पक्ष मुखंड हिंत को श्रीनिवासरवरे तालूक पंचायती सदस्य कांग्रेस मुखंड श्रीयुत रवीरवरे वेदिकली जिला पंचायत सदस्य श्रीयुत अरविंद्रवरे वेदिकली आसीनरत पक्ष मुखंड कार्यकर्ता बंधु पदवीधर बंधु विशेषवा मध्यम मित्र याके बहुत मध्यम मित्र मतदार सहोद्योगी मित्र तम गे वे तारीख नानु कूड़मले गणपति आशीर्वाद पड़कोदे पूजा कार्यक्रम के बंद अदर एला तालूकु केंद्र के संपर्क प्रयत्न मुळबागले सभे आयोजन नम नायक कोत्तूर मंजूर आरोग्यदल्ली स्वल्प व्यत्यास आगे मुळबागले सभे निधान आयतु मुळबागले वर्तपड़ी कोलार जिले एला कड़े सभेगळन्न मत इवतु सहकार सभ्य आयोजन इवत बेरे बेरे कारण के आवत मंजुनाथ्रवर इवत बर साध्य परवा नीलकंठेगौड़ कल्सकोटू कार्यक्रम आयोजन बहुत कांग्रेस पक्ष के इडी ईदू जिले उत्तम वातावरण इत इन एर दिन मतदान प्रक्रिया मुगियंत वो हंत के बंद तलपे नमें चुनाव प्रचार के कोन प्रश्ने इंडोर नम्बेलो याद अड़त मत यह चुनाव वेचनू बर कोड आफ् कंडक्ट मतदान भेटिया मतयाचने के इडी देश एम एल सी एलेक्षन के विशेषवा पदवीधर क्षेत्र के शिक्षक क्षेत्र के याद निर्बंध इोद नानू विशेषवा मुळबागले नम नायक कोत्तूर मंजूरवर वो सहकार मतदान तलपंत प्रयत्न इलीरतक किलो निक्षक मित्र उपन्यासक मित्र पदवीधर मित्र यह क्षेत्र प्रवास मन मन के तलो प्रयत्न याद अभ्यर्थी अरे हेरने तारीख नमें क्रम संख्य को हद्न दिन ना एला क्षेत्र मतदार मुटंत भाला कष्ट आो कवर् निरंतर संपर्कद्लो मतदार वो नोंदण के चालने को मत कड़ वर्षद अरे जनवरी एर सवि हद्वे इतना नन मूरने चुनाव हिंदे ऐदू शिक्षक क्षेत्र सोतंतु शिक्षक क्षेत्र इतनी क्षेत्र नन मूरने चुनाव यह क्षेत्र व्यापक पर्चय ननोद्रवत्मू क्षेत्र नन के संपर्क वड़नाट इवतु कांग्रेस पक्ष परवल निर्माण आगे नन केवत कड़े मतदार तलोदे अवकाश आए सुमार लक्षद सवि वे मतदार अदरली सुमार तोत्त दूरवाणी संख्य नन के लभ्यी दूरवाणी संपर्क मत एस एम एस मुखातर सोशियल मीडिया मुखातर मत तालूक केंद्र सभे आयोजन मुखातर यह कार्यक्रम मुखातर तलपंत प्रामाणिक प्रयत्न आरू सह एलोम कड़े कोविड कारणकोस्कर मत क्षेत्र भाला दौड़दी इवत के जी एफ मुळबागले बार्ड्र आंध्र बार्ड्र हिड़ू ना हवेली वर्गू ना क्षेत्र व्यापक है सुमार 600 किलोमीटर व्याप्तिलंत दुड क्षेत्र मतदार आदू ना मध्यम मुखातर नम ऐर मुखातर मत नम कार्यकर्त मुखातर तल्बे नानु तमूलक वनतियान इनको केवल वो दिन ना मुगद्रे बुधवार बेगे 8 गंटे मतदान प्रक्रिया प्रारंभ आगते दयमी तवेल नरवा मतवान को वनतियानकूगे नन के सिंत केवल सणी नानु केवल 15 तिंगलवधिगे मात्र नानु एम एल सी नानु फेब्रवरी 2017 उपचुनाव आय्के नवंबर 2017 के चुनाव घोषणे आयु मत अरे चुनाव यू 8 तिंगल मुंचे घोषणे आगते नं सिंतु तांत्रिकवा 15 तिंगलू सह नान एम एल सी आगे केवल 6 तिंगलू मत चुनाव प्रक्रिय ना पागे सिंत कड़मे अवधि साकु नानु एला क्षेत्र के भेटी को इू सह नानु भेटिया को नंदर्भली
ನಾನು ಒಂದು ಪ್ರಯತ್ನವನ್ನು ಮಾಡಿದೆ ಡಿವಿಜಿ ಅವರ ಒಂದು ಇದನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಪುರಸಭೆಯಿಂದ ಅದನ್ನೆಲ್ಲ ಒಂದು ಅವರ ಕೆತ್ತನೆಯನ್ನು ತಂದಿದ್ದಾರೆ ಪ್ರತಿಷ್ಠಾಪನೆ ಆಗಿಲ್ಲ ಅನ್ನೋ ವಿಚಾರ ಬಂತು ಪ್ರಯತ್ನವನ್ನು ಆಗ್ತೆ ಅದರ ಜೊತೆಗೆ ನನ್ನ ವ್ಯಾಪ್ತಿನಲ್ಲಿ ಅನುದಾನ ಕೊಡುವಂತ ವಿಚಾರ ಇರಬಹುದು ಸಭೆಗಳಿಗೆ ಬರುವಂತ ವಿಚಾರ ಇರಬಹುದು ನಾನು ಸಾಹಿತ್ಯ ಪರಿಷತ್ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ ಇನ್ನೊಂದು ಆಲ್ ಇನ್ ಡೈರಿ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವಾಗ ಕೊತ್ತನೂರು ಮಂಜುನಾಥ್ ಅವರು ಎಂಎಲ್ಎ ಇದ್ದರು ಅವರ ಜೊತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ ಸುಮಾರು 7-8 ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೇನೆ ಮತ್ತೆ ಎಲ್ಲ ಅನುದಾನಗಳನ್ನು ಕೊಟ್ಟಿದ್ದೇನೆ ಕಡಿಮೆ ಅವಧಿಯಾದರೂ ಸಹ ಈ ಕ್ಷೇತ್ರದಲ್ಲಿ ಒಂದು ಒಡನಾಟ ಸಂಪರ್ಕವನ್ನು ಇಟ್ಕೊಂಡಿದ್ದೆ ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ನಿಮಗೆಲ್ಲ ಗೊತ್ತಿದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂತ ಸಮಯದಲ್ಲಿ 6ನೇ ವೇತನದ ಆಯೋಗದ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡಿದ್ದಾರೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಪ್ರೌಢಶಾಲಾ ಶಿಕ್ಷಕರು ಮತ್ತು ಉಪನ್ಯಾಸಕರಿಗೆ 2 ಇನ್ಕ್ರಿಮೆಂಟ್ ನ ಬೇಸಿಕ್ ಸ್ಯಾಲರಿನಲ್ಲಿ ಮರ್ಜ್ ಮಾಡಿ ಅವರಿಗೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ ಇವತ್ತು ಹಲವಾರು ಬೇಡಿಕೆಗಳು ಇನ್ನ ಬಾಕಿ ಇದೆ ಅವರು ಸುಮಾರು 37 ಬೇಡಿಕೆಗಳನ್ನು ಅವರು ಮುಖ್ಯಮಂತ್ರಿ ಆದಂತ ಸಮಯದಲ್ಲಿ ಈಡೇರಿಸಿದ್ದಾರೆ ಆದರೂ ಸಹ ಇವತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರು ಇರಬಹುದು ಉಪನ್ಯಾಸಕರು ಇರಬಹುದು ಪ್ರೌಢಶಾಲಾ ಶಿಕ್ಷಕರು ಇರಬಹುದು ಅತಿಥಿ ಉಪನ್ಯಾಸಕರು ಇರಬಹುದು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಇರಬಹುದು ನಿರುದ್ಯೋಗಿ ಯುವಕರು ಇರಬಹುದು ಅನೇಕ ಸಮಸ್ಯೆಗಳು ಬಾಕಿ ಇದೆ ಇವತ್ತು ಸುಮಾರು 14,000 ಅತಿಥಿ ಉಪನ್ಯಾಸಕರು ಇಡೀ ರಾಜ್ಯದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಸೇವಾ ಭದ್ರತೆಯನ್ನು ಕೊಡುವಂತ ವಿಚಾರ ಬಾಕಿ ಇದೆ ಮತ್ತೆ ಸುಮಾರು 1.5 ಲಕ್ಷ ಸರ್ಕಾರಿ ನೌಕರಿಗಳು ಬಾಕಿ ಇದೆ ಆ ಸರ್ಕಾರಿ ನೌಕರಿಗಳನ್ನು ಭರ್ತಿ ಮಾಡೋದರ ಜೊತೆಗೆ ಯಾರು ಇವತ್ತು ಪದವೀಧರ ನಿರುದ್ಯೋಗಿ ಯುವಕರು ಇದ್ದಾರೆ ಅವರಿಗೆ ಸ್ವಂತ ಉದ್ಯೋಗ ಅಥವಾ ಸ್ವಂತ ಉದ್ಯಮಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಕೊಡುವಂತ ಯೋಜನೆಗಳನ್ನು ಸರ್ಕಾರ ಮಾಡಬೇಕಾಗಿದೆ ಆ ನಿಟ್ಟಿನಲ್ಲೂ ಸಹ ನಾನು ನನ್ನನ್ನು ತೊಡಗಿಸ್ಕೋತೇನೆ ಅನ್ನೋ ಮಾತನ್ನು ಹೇಳಿ ದಯಮಾಡಿ ತಾವು ಈ ಕ್ಷೇತ್ರದಲ್ಲಿ ನನಗೆ ಹೆಚ್ಚು ಮತವನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನು ಕೊಡಬೇಕು ವಿಶೇಷವಾಗಿ ಕೊತ್ತೂರು ಮಂಜುನಾಥ್ ಅವರು ಈ ಕ್ಷೇತ್ರದಲ್ಲಿ ನನ್ನ ಬೆಂಬಲಕ್ಕಿರೋದ್ರಿಂದ ತಾವೆಲ್ಲ ನನಗೆ ಆಶೀರ್ವಾದ ಮಾಡಿ ಇವತ್ತು ಕೋಲಾರ ಇಡೀ ಕೋಲಾರ ಜಿಲ್ಲೆಯಲ್ಲಿ ನನ್ನ ಪರವಾದಂತ ವಾತಾವರಣ ಇದೆ ನಂದು ಸ್ವಂತ ಊರು ಚಿಕ್ಕನಹಳ್ಳಿ ತುಮಕೂರು ಜಿಲ್ಲೆ ಆದರೆ ನಾನು ಎಲ್ಲೇ ಇನ್ಕ್ಲೂಡಿಂಗ್ ತುಮಕೂರು ಜಿಲ್ಲೆ ಸಹಿತವಾಗಿ ನಾನು ಎಲ್ಲೇ ಬೇರೆ ಕಡೆ ಹೋದರೆ ನಾನು ಕೋಲಾರದವನು ಅನ್ನೋ ಭಾವನೆ ಇದೆ ಕಾರಣ ಇಷ್ಟೇ ನಾನು ನನ್ನ ಮಾತೃಭಾಷೆ ತೆಲುಗು ನಾನು ತೆಲುಗು ಮಾತಾಡ್ತೀನಿ ಬಹಳ ಜನ ನನ್ನ ಕೋಲಾರದವನು ಅಂತಲೇ ಇವತ್ತು ಕರೀತಾರೆ ರಮೇಶ್ ಬಾಬು ಕೋಲಾರದವನು ಕೆಲವು ಪತ್ರಿಕೆಗಳು ಬರೆದಿದ್ರು ರಮೇಶ್ ಬಾಬು ಕೋಲಾರದ ಭಾಗದವರು ಅಂತೇಳಿ ಹಾಗಾಗಿ ಅಷ್ಟು ಒಡನಾಟ ಇದೆ ನನಗೆ ನಾನು ಎಮ್ ಎಲ್ ಸಿ ಆದಂಥ ಸಂದರ್ಭ ಇರ್ಬೋದು ಮತ್ತು ಬೆಂಗಳೂರಿನಲ್ಲಿ ವಕೀಲ ವೃತ್ತಿ ಮಾಡಬೇಕಾದ್ರೆ ಈ ಭಾಗದ ಅನೇಕ ವಕೀಲ ಮಿತ್ರರು ನನ್ನ ಜೊತೆ ಇದ್ದಾರೆ ಈ ಭಾಗದಲ್ಲಿ ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ತಮಗೆಲ್ಲ ಗೊತ್ತಿದೆ ಹೈಕೋರ್ಟ್ ಜಡ್ಜ್ ಆಗಿದ್ದಂಥವ್ರು ವೇಣುಗೋಪಾಲ್ ಗೌಡರು ರಂಗವಿಠಲಾಚಾರ್ಯರು ಅವರು ಸಹ ಹೈಕೋರ್ಟ್ ಜಡ್ಜ್ ಆಗಿದ್ದರು ಹಾಗಾಗಿ ಅವ್ರದ್ದೆಲ್ಲ ನನಗೆ ಒಡನಾಟ ಇದೆ ನಾನು ತಮಗೆ ಅತ್ಯಂತ ಕಳಕಳಿಯಿಂದ ವಿನಂತಿಯನ್ನು ಮಾಡ್ತೇನೆ ಬರುವಂಥ ಚುನಾವಣೆಯಲ್ಲಿ ಪ್ರಥಮ ಆದ್ಯತೆಯ ಮತವನ್ನು ಕೊಟ್ಟು ನನ್ನನ್ನು ಆಯ್ಕೆ ಮಾಡಬೇಕು ನಿಮ್ಮ ಕ್ಷೇತ್ರದ ಪರವಾಗಿ ಕೊತ್ತನೂರು ಮಂಜುನಾಥ್ ಅಣ್ಣವರ ಜೊತೆಯಲ್ಲಿ ಇದ್ದುಕೊಂಡು ಈ ಕ್ಷೇತ್ರದ ಈ ಭಾಗದ ಅಭಿವೃದ್ಧಿಗೆ ನಾನು ದುಡಿತೇನೆ ಅನ್ನೋ ಮಾತನ್ನು ಹೇಳಿ ಅದರ ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಮನವಿಯನ್ನು ಮಾಡ್ತೇನೆ ಹಿಂದೆ ಇರ್ತಕ್ಕಂಥ ನೀವು ಹಿರಿಯರಾಗಿದ್ದೀರಾ ನಿಮಗೆ ಈ ಚುನಾವಣೆಯ ಒಂದು ಪರಿಚಯ ಇದೆ ಆದರೆ ಹೊಸದಾಗಿ ನೋಂದಾವಣೆ ಆಗಿರ್ತಕ್ಕಂಥವ್ರಿಗೆ ಈ ಚುನಾವಣೆ ಪಾರ್ಟಿ ಸಿಂಬಲ್ ಮೇಲೆ ಆಗೋದಿಲ್ಲ ಯಾರೋ ದಯಮಾಡಿ ಕನ್ಫ್ಯೂಸ್ ಮಾಡ್ಕೋಬೇಡಿ ಇಲ್ಲಿ ಯಾವ ಪಾರ್ಟಿಗೂ ಸಿಂಬಲ್ ಕೊಡೋದಿಲ್ಲ ನಾವು ಪಾರ್ಟಿ ಕ್ಯಾಂಡಿಡೇಟೇ ನಮ್ಮ ಪಕ್ಷದ ಎಸ್ ಹಾಕಿರ್ತಾರೆ ಆದರೆ ಚಿಹ್ನೆ ಇರೋದಿಲ್ಲ ಕ್ರಮ ಸಂಖ್ಯೆ ಇರುತ್ತೆ ನಮ್ಮ ಹೆಸರಿರುತ್ತೆ ಮತ್ತು ನಮ್ಮ ಭಾವಚಿತ್ರ ಇರುತ್ತೆ ಅದ್ರ ಮುಂದಗಡೆ ಒಂದು ಅಂತ ಸಂಖ್ಯೆನಲ್ಲಿ ಬರೀಬೇಕು ನೀವು 8 ಮಾರ್ಕ್ ಹಾಕೋದು ಎಕ್ಸ್ ಮಾರ್ಕ್ ಹಾಕೋದು ಇನ್ಯಾವುದನ್ನು ಮಾಡಿದ್ರೆ ಆ ಮತ ಇನ್ವ್ಯಾಲಿಡ್ ಆಗುತ್ತೆ ದಯಮಾಡಿ ಅದನ್ನು ಮಾಡಬೇಡಿ ಯಾಕೆಂದರೆ ಸಾಮಾನ್ಯವಾಗಿ ಪದವೀಧರ ಕ್ಷೇತ್ರದಲ್ಲಿ ಶೇಕಡ 15% ಓಟು ಇನ್ವ್ಯಾಲಿಡ್ ಆಗುತ್ತೆ ಹಾಗಾಗಿ ಮತ ಚಲಾವಣೆ ಮಾಡುವಂಥ ಕ್ರಮವನ್ನು ತಾವು ಅರ್ಥಕೋಬೇಕಾಗುತ್ತೆ ಈಗಾಗಲೇ ನಾನು ಎಲ್ಲ ಕಡೆ ನನ್ನ ಅಪೀಲ್ ಲೆಟ್ರನ್ನು ಕಳಿಸ್ಕೊಟ್ಟಿದ್ದೇನೆ ಕೆಲವರಿಗೆ ತಲುಪಲೇನೂ ಇರ್ಬೋದು ಬೇರೆ ಬೇರೆ ಪೋಸ್ಟಲ್ ಡಿಲೇಗೋಸ್ಕರ ಇರೋ ದಿನ ನಾಳೆ ಒಂದೇ ದಿನ ಇವತ್ತು ಸಹ ಸರ್ಕಾರಿ ರಜೆ ಇದೆ ದಯಮಾಡಿ ತಮ್ಮ ತಮ್ಮ ಕ್ಷೇತ್ರದಲ್ಲಿ ತಮಗೆ ಗೊತ್ತಿರ್ತಕ್ಕಂಥ ಸ್ನೇಹಿತರಿಗೆ ತಮಗೆ ಗೊತ್ತಿರ್ತಕ್ಕಂಥ ಬಂಧುಗಳಿಗೆ ಈ ಚುನಾವಣಾ ಮಾಹಿತಿಯನ್ನು ಕೊಟ್ಟು ನನಗೆ ಅವಕಾಶ ಮಾಡಿಕೊಡ್ಬೇಕು ಇವತ್ತೇನು ನನಗೆ ಸಿಕ್ಕಂಥ ಕಡಿಮೆ ಅವಧಿನಲ್ಲಿ ಕೆಲಸ ಮಾಡಿದ್ದೀನಿ ಅನ್ನೋ ಭಾವನೆ ಜೊತೆಗೆ ಪೂರ್ಣ ಅವಧಿಗೆ ಒಂದು ಪೂರ್ಣ ಅವಧಿಗೆ ನನ್ನನ್ನು ಈ ಭಾಗದ ವಿಧಾನ ಪರಿಷತ್ತಿನ ಸದಸ್ಯನಾಗಿ ತಾವು ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಮುಳುಬಾಗಿಲು ಸಹಿತವಾಗಿ ಬಯಲು ಸೀಮೆಯ 5 ಜಿಲ್ಲೆಗಳ ಅಭಿವೃದ್ಧಿಗೆ ನಾನು ತೊಡಸ್ಕೋತೇನೆ ಅನ್ನೋ ಮಾತನ್ನು ಹೇಳಿ ಇವತ್ತು ಏನು ಒಂದು ಸಣ್ಣ ಒಂದು ಇಂಟಿಮೇಷನಲ್ಲಿ ನಮ್ಮ ನೀಲಕಂಠೇಗೌಡರು ಇವರೆಲ್ಲ ಜವಾಬ್ದಾರಿಯನ್ನು ತೊಗೊಂಡು ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ವಿಶೇಷವಾಗಿ ಅವರೆಲ್ಲರಿಗೂ ಮತ್ತು ಕೊತ್ತೂರು ಮಂಜುನಾಥ್ ಅವರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ ಜೈ ಜಯ ಕರ್ನಾಟಕ ವೀಕ್ಷಕರೇ ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್ ಇಂತಹ ಸುದ್ದಿಗಳು ನಿಮಗೆ ಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.